ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ತಲೆ ಮೇಲೆ ತರಕಾರಿ ಪುಟ್ಟಿ ಹೊತ್ತ ಮಹಿಳೆಯರು ಒಂದೆಡೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆಯುವ ಬಗ್ಗೆ ಜನ ಉತ್ಸುಕರಾಗಿದ್ದರೆ ಮತ್ತೊಂದೆಡೆ ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೇರುತ್ತಿರುವ ಕಾರಣ ಕೇಂದ್ರ ಸರ್ಕಾರದ ವಿರುದ್ಧ ಎಲ್ಲೆಡೆ ರಾಜ್ಯದ ಜನರು ಪ್ರತಿಭಟನೆ ನಡೆಸುತ್ತಿದ್ದಾರೆ ಇನ್ನು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ನಗರದ ವಾಲ್ಮೀಕಿ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು ವಾಲ್ಮೀಕಿ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಮತ್ತು ಘೋಷಣೆಗಳನ್ನು ಸಹ ಕೂಗಿದ್ರು ಜೊತೆಗೆ ಅಡುಗೆ ಎಣ್ಣೆ ಸಿಲಿಂಡರ್ ತರಕಾರಿ ಹಾಗೂ ದಿನಸಿ ಪದಾರ್ಥಗಳು ಕಬ್ಬಿಣ ಸಿಮೆಂಟ್ ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಖಂಡಿಸಿ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆಯರು ಮುಖಂಡರು ತಲೆಯ ಮೇಲೆ ತರಕಾರಿ ಬುಟ್ಟಿಗಳನ್ನು ಹೊತ್ತು ಪ್ರತಿಭಟನೆಯನ್ನು ನಡೆಸಿದ್ರು ಕೇಂದ್ರ ಬಿಜೆಪಿ ಸರ್ಕಾರದಿಂದ ಬಡಜನರಿಗೆ ಬಹಳ ಅನ್ಯಾಯವಾಗುತ್ತಿದೆ ಜನರು ಸಂಕಷ್ಟಕ್ಕೀಡಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಜನರೇ ಇದಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಅಂತ ಪ್ರತಿಭಟನಾಕಾರರು ಕಿಡಿಕಾರಿದ್ರು ಪೆಟ್ರೋಲ್ ಡೀಸೆಲ್ ಸೇರಿದಂತೆ ದಿನಸಿ ಪದಾರ್ಥ ಕೈಗೆಟಕ್ತಿಲ್ಲ ಬಡವರು ಮಧ್ಯಮ ವರ್ಗದವರು ಜೀವನ ನಡೆಸುವುದು ಕಷ್ಟ ಸಾಧ್ಯವಾಗಿದೆ ಏನಾದರೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಅಂತ ಪ್ರತಿಭಟನಾಕಾರರು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು ಈ ಸಂದರ್ಭದಲ್ಲಿ ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ವೀರಭದ್ರಪ್ಪ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್ ಪರಿಶಿಷ್ಟ ಜಾತಿಯ ತಾಲೂಕು ಅಧ್ಯಕ್ಷ ಬಸವರಾಜ್ ಷಣ್ಮುಖಪ್ಪ ಕೊರಲಯ್ಯ ಆರ್ ಪ್ರಸನ್ನಕುಮಾರ್ ಚೋಳೂರು ಪ್ರಕಾಶ್ ತಿಪ್ಪೇಸ್ವಾಮಿ ವಿರೂಪಾಕ್ಷ ಸಿಟಿ ಶ್ರೀನಿವಾಸ್ ಡಿಕೆ ಕಾಟಯ್ಯ ರಂಗಸ್ವಾಮಿ ಶಶಿಧರ್ ವೀರಭದ್ರಪ್ಪ ಸೈಫುಲ್ಲಾ ಇನ್ನು ಮಹಿಳಾ ಕಾರ್ಯಕರ್ತೆಯರಾದ ಲಕ್ಷ್ಮೀದೇವಿ ಉಷಾ ಭಾಗ್ಯಮ್ಮ ಭಾಗ್ಯಲಕ್ಷ್ಮಿ ಮಂಜುಳಾ ರಾಜೇಶ್ವರಿ ಅಕ್ಕ ಭವಾನಿ ಯಶೋದಮ್ಮ ಇನ್ನು ಹಲವರು ಭಾಗಿಯಾಗಿದ್ದರು ಮೌನೇಶ್ ಆಚಾರ್ ಎನ್ಕೆಎಸ್ ಟಿವಿ 4 ಚಳ್ಳಕೆರೆ ಕೇಂದ್ರ ಸರ್ಕಾರದಿಂದ ನಮಗೆ ಬಡ ಜನಗಳಿಗೆ ಕೇಂದ್ರ ಸರ್ಕಾರ ಅನುಮತಿ ನಮಗೆ ಕೊಡಬೇಕು ಬಡವರಿಗೆ ಈ ಸರಿ ಭಾಳ ಅನ್ಯಾಯ ಮಾಡಿದ್ದಾರೆ ಕಬ್ಬಿಣ ಸಿಮೆಂಟು ಗ್ಯಾಸು ಸಿಲಿಂಡ್ರು ಡೀಸೆಲು ಪೆಟ್ರೋಲು ಇನ್ನು ಅನ್ನದಾನಗಳಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ತರಕಾರಿಯಿಂದ ಹಿಡಿದು ಇವತ್ತು ಏನು ಬಡವ್ರಿಗೂ ಕೊಂಡ್ಕೊಳ್ಳೋಂಗಿಲ್ಲ ದವಸ ಧಾನ್ಯಗಳಿಂದ ಹಿಡಿದು ದಿವಸ ಬಳಸೋ ವಸ್ತುಗಳಿಂದ ಹಿಡಿದು ಎಲ್ಲ ಪ್ರತಿಯೊಂದು ಕೇಂದ್ರ ಸರ್ಕಾರ ಎಲ್ಲ ಗಗನಕ್ಕೋಗೈತೆ ತಾವು ಕೇಂದ್ರ ಸರ್ಕಾರ ಅನುಮತಿ ನಮಗೆ ಈ ಸರಿ ಬಡವ್ರ ಬಗ್ಗೆ ಮಾಡಿಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ ನಿಮ್ಮಿಂದ ನಮ್ಮ ಬಡವರು ಇಲ್ಲಾಂದರೆ ಇನ್ನು ಮುಂದೆ ಹೋರಾಟ ಮಾಡೋ ಚಾನ್ಸಸ್ ಇದೆ ಸರ್ ದಯವಿಟ್ಟು ಮೋದಿ ಸಾರು ಅಕ್ಕಿ ಇನ್ನು ಅನ್ನ ಅಕ್ಕಿ ಬಡವ್ರಿಗೆ ಕೊಡ್ತಾ ಇಲ್ಲ ಎಲ್ಲ ಕಡೆಗೂ ನೋಡಿದ್ರು ನಮಗೆ ತಿನ್ನೋ ಅಕ್ಕಿನ ನೀವು ಕೊಡಬೇಡ್ರಿ ಅಂತ ನಿಲ್ಲಿಸಿದ್ದೀರ ಜನ ಹೆಂಗೆ ಜೀವನ ಮಾಡ್ತಾರೆ ಅರೆ 4 ಕೆಜಿ 5 ಕೆಜಿ ಹೆಂಗೆ ಜೀವನ ಮಾಡ್ತಾರೆ ಮೋದಿ ಸರ್ ಈ ಸರಿ ತಾವು ದಯವಿಟ್ಟು ತಾವು ನಾವು ಬಡವ್ರ ಬಗ್ಗೆ ಅನುಕೂಲ ಮಾಡಿಕೊಡಿ ಕೇಂದ್ರ ಸರ್ಕಾರದಿಂದ ನಾವು ಕೇಳ್ತಾ ಇದ್ದೀವಿ ಆ ಥರ ಕೂಲಿ ಮಾಡೋದನ್ನ ಬದುಕಿಸಿ ನಿಮ್ಮಿಂದ ಈ ಸರಿ ಬಂಗಾರ ತಗೊಳೋದು ಜನ ಯೋಚನೆ ಬಡವ್ರ ತಗೊಂಡು ತಾಳಿ ಕಟ್ಟೋದು ಬಡವ್ರು ಕಷ್ಟ ಬಿಟ್ಟ ಸ್ವಾಮಿ ಅರಿಶಿನ ಪಣ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ಜನ ನಾವು ದಯವಿಟ್ಟು ಅವ್ರ ಗಮನಕ್ಕೆ ತಗೊಂಡು ನಮ್ಮ ಕೇಂದ್ರ ಸರ್ಕಾರವರು ನಮಗೆ ಅನುಮತಿ ಕೊಡಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲ ರೇಟ್ಗಳು ಕಡಿಮೆ ಮಾಡಬೇಕು ನೋಡಿ ಸರ್ ದಯವಿಟ್ಟು ಬಡ ಜನಕ್ಕೆ ಅನುಕೂಲ ಮಾಡಿಕೊಡಿ ಇಲ್ಲಾಂದರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ನೋಡ್ರಿ ಎಚ್ಚರಿಕೆ ಕೊಡ್ತೇನೆ ನಿಮ್ಮ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದವರು ನಾವು ಕೇಂದ್ರ ಸರ್ಕಾರದ ಒಂದು ವ್ಯವಸ್ಥೆ ವಿರುದ್ಧವಾಗಿ ಇದನ್ನ ಒಂದು ಪ್ರತಿಭಟನೆ ಕಾರ್ಯಕ್ರಮನ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಮಹಿಳಾ ಭಾಗದಿಂದ ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ಇಡೀ ದೇಶ ಇವತ್ತು ನೋಡ್ತಾ ಇದೆ ಇವತ್ತು ಬೆಲೆ ಏರಿಕೆ ಕೈಗೆ ಬಡವರಿಗೆ ಇಡಲಾರದಂಥ ಗಗನ ಕುಸುಮವಾಗಿದೆ ಇವತ್ತು ಪ್ರತಿಯೊಂದು ತರಕಾರಿ ಬೆಲೆಯಿಂದ ಹಿಡಿದು ಅಗತ್ಯ ವಸ್ತುಗಳ ಬೆಲೆ ಏರಿರುವ ಗ್ಯಾಸ್ ಸಿಲಿಂಡರ್ ಆದಿಯಾಗಿ ಏನು ಸಿಮೆಂಟ್ ಕಬ್ಬಿಣದ ಆದಿಯಾಗಿ ಯಾವ ಒಬ್ಬ ಬಡವನು ಕೂಡ ಒಂದು ಸೂರನ್ನು ಕಟ್ಕೊಳ್ಳೋಕೆ ಆಗದಿರತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ ಕಚ್ಚದಿನ ಅಂತಕ್ಕಂಥ ಮಾತನ್ನು ಶುರು ಇಟ್ಟುಕೊಂಡಂಥ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ಮತ್ತು ಮೋದಿಯವರು ವ್ಯವಸ್ಥಿತವಾಗಿ ದೇಶವನ್ನು ಲೂಟಿ ಮಾಡ್ತಾ ಕೇವಲ ಮತ್ತು ಪ್ರಬಲವಾದಂಥ ವ್ಯಕ್ತಿಗಳಿಗೋಸ್ಕರ ಈ ದೇಶವನ್ನು ಅಡವಿಡುವಂಥ ಕೆಲಸವನ್ನು ಇವತ್ತು ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ ಇದರಿಂದ ಏನಾಗ್ತಿದೆ ಅಂದರೆ ಇಡೀ ವ್ಯವಸ್ಥೆಯನ್ನು ಖಾಸಗೀಕರಣ ಮಾಡಿಕೊಂಡಿರೋದ್ರಿಂದ ಬೆಲೆಯಕ್ಕೆ ತಂತಾನೇ ಗಗನಕ್ಕೆ ಹೋಗ್ತಾ ಇದೆ ಬಡವ ಕೂಡ ಇವತ್ತು ಜೀವನ ಮಾಡೋಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಕಾಣಕ್ಕಾಗ್ತಾ ಇಲ್ಲ ಇವತ್ತು ಒಬ್ಬ RBI ಗವರ್ನರ್ ಸಮೇತ ಇವತ್ತು ಏನು ಮೋದಿಯವ್ರ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ ಏನಪ್ಪ ಅಂತಂದರೆ ಮೋದಿಯವರು ಈಗ ಕೀ ಮಾರಾಟ ಮಾಡಿದ್ದಿಲ್ಲ ಗೊತ್ತಿಲ್ಲ
ಆದರೆ ಇವತ್ತು ದೇಶವನ್ನಂತೂ ಮಾರ್ತಿರೋದು ಸತ್ಯ ಅಂತಕ್ಕಂಥ ಮಾತನ್ನು ಇವತ್ತು ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಾಯಿಂದ ಬರ್ತಾ ಇದೆ. ಯಾಕೆ ಇದಕ್ಕೆಲ್ಲ ಕಾರಣ ಖಾಸಗೀಕರಣತನವನ್ನು ಇವತ್ತು ವ್ಯವಸ್ಥಿತವಾಗಿ ಹೊರಟಿದ್ದಾರೆ ಅದು ಕೇಂದ್ರ ಸರ್ಕಾರ. ಕೇವಲ ನಮಗೆ ಇವತ್ತು ರೈತರ ಆದಿಯಾಗಿ ಇವತ್ತು ಬೆಳೀತಕ್ಕಂಥ ಒಂದು ಅನ್ನವನ್ನು ಬಡವರಿಗೆ ಇವತ್ತು ಏನು ಹಕ್ಕಿಯನ್ನು ಕೊಡ್ತಕ್ಕಂಥದ್ದು ಕೂಡ ಕುತಂತ್ರದಿಂದ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ತಿಳಿಸತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಮುಂಬರುವ ದಿನಗಳಲ್ಲಿ ಇದೇ ರೀತಿಯಾಗಿ ಮುಂದುವರೆದಿದ್ದಾದರೆ ನಮ್ಮ ಪಕ್ಷದ ವತಿಯಿಂದ ರಾಜ್ಯಾದ್ಯಂತ ದೇಶಾದ್ಯಂತ ಒಂದು ಅವರು ಕೇಂದ್ರ ಸರ್ಕಾರದ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರ ಕೊನೆಗೆ ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆ 2024ರಲ್ಲಿ ಏನು ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆಯೋ ಆ ಒಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರದ ಪ್ರತಿನಿಧಿಗಳಿಗೆ ಬಿಜೆಪಿ ಸರ್ಕಾರಕ್ಕೆ ತಕ್ಕ ಮಾಡುವಂತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತೀವಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಸರ್ಕಾರಿ ಬೆಲೆಯನ್ನು ಭಾಳ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಯಾವ ಥರವಾಗಿರ್ತಕ್ಕಂಥ ನಿಯಂತ್ರಣ ಇಲ್ಲದಂಗಾಗಿದೆ. ಕೇಂದ್ರ ಸರ್ಕಾರ ಬಡವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವ್ರ ಜನಗಳಿಗೆ ಒಳ್ಳೆ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವತ್ತಿನ ದಿವಸ ದಿನನಿತ್ಯ ವಸ್ತುಗಳು ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ತಮಟೆ ಹಣ್ಣು ತಗೊಂಡಿರ್ಬೋದು, ಮೆಣಸಿನಕಾಯಿ ತಗೊಂಡಿರ್ಬೋದು, ಬಳಸ್ತಕ್ಕಂಥ ಎಲ್ಲ ತರಕಾರಿ ವಸ್ತುಗಳು ಎಲ್ಲ ಜಾಸ್ತಿ ಆಗಿದ್ದಾವೆ. ಎಲ್ಲ ಸ್ಟೇಟ್ನಲ್ಲೂ ಜಾಸ್ತಿ ಆಗಿದೆ, ಕರ್ನಾಟಕದ ಒಂದೇ ಅಲ್ಲ ಭಾರತದ ಎಲ್ಲ ಕಡೆಯೂ ಕೂಡ ಇದ್ರ ಬಗ್ಗೆ ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ. ಅವರು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನಿಸಿ ಅದು ಸೂಕ್ತವಾಗಿರ್ತಕ್ಕಂಥ ಬೆಲೆ ನಿಷೇಧಿಸಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರಿಗೋಸ್ಕರ ಹೆಣ್ಮಕ್ಳಿಗೆ 2000 ರೂಪಾಯಿ ಅವರಿಗೆ ಪ್ರತ್ಯೇಕ ಧನವನ್ನು ಕೊಡ್ತಿದೆ. ಯಾತಕ್ಕೆ ಅಂತ ಹೇಳಿದ್ರೆ ಈ ಎಲ್ಲ ದವಸ ಧಾನ್ಯಗಳು ಮತ್ತು ತರಕಾರಿ ಜಾಸ್ತಿ ಆಗಿರೋದ್ರಿಂದ 2000 ರೂಪಾಯಿ ಪ್ರತಿ ಮಹಿಳೆಗೆ ಮನೆ ಯಜಮಾನಿಗೆ ಕೊಡ್ತಿದ್ದಾರೆ. ಇಂಥ ಸ್ಕೀಮ್ಗಳನ್ನು ಹಾಕ್ಕೊಂಡು ಬಡವರಿಗೆ ಸಹಾಯ ಮಾಡಬೇಕಂತ ಹೇಳಿಬಿಟ್ಟು ಈ ವೇದಿಕೆಯಿಂದ ನಾನು ಕೇಳ್ಕೊತೀನಿ.